ವೀಕ್ಷಕ ಮಿತ್ರ ಎಲ್ರು ನಮಸ್ಕಾರ. ನನ್ನೆಲ್ಲ ರೈತ ಮಿತ್ರರಿಗೆ ಇವತ್ತಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಾರಾಟಕ್ಕೆ ತಂದಿರೋ ಗಾಡಿ ಜಾನ್ ಡೀರ್ 5045 ಡಿ ಎಂಬ 45 HP ಗಾಡಿ ಜೊತೆ ನಿಮಗೆ ಟ್ರ್ಯಾಕ್ಟರ್ ಟೇಲರ್ ಸೇರಿ ಹಲವಾರು ಸಾಮಾನುಗಳ ಜೊತೆ ಗಾಡಿ ನಿಮಗೆ ಫುಲ್ ಸೆಟ್ ಅಲ್ಲಿ ಅಂತೂ ಮಾರಾಟಕ್ಕಿದೆ. ಆದ್ರಿಂದ ಯಾರು ಕೂಡ ವಿಡಿಯೋ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಗಾಡಿ ಬಗ್ಗೆ ಪೂರ್ತಿ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮೊದಲು ಒಂದು ಸಣ್ಣ ಮಾಹಿತಿ, ನಿಮ್ದು ಕೂಡ ಯಾವ್ದಾದ್ರು ಟ್ರ್ಯಾಕ್ಟರ್ ಅಥವಾ ಬೈಕ್ ಮಾರಾಟಕ್ಕಿದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ನಂಬರ್ಗೆ ವಾಟ್ಸಾಪ್ಗೆ ನಿಮ್ಮ ವಾಹನದ ಫೋಟೋಸ್ ಕಳಿಸಿಕೊಟ್ರೆ ಇದೇ ಥರ ನಿಮ್ಮ ವಾಹನದ ವಿಡಿಯೋ ಕೂಡ ಯೂಟ್ಯೂಬ್ನಲ್ಲಿ ಮತ್ತು ಇನ್ಸ್ಟಾ ಪೇಜಲ್ಲಿ ಅಪ್ಲೋಡ್ ಮಾಡಿ ಕೊಡ್ತೀನಿ. ನಿಮ್ಮ ವಾಹನ ಮಾರಾಟಕ್ಕಿದ್ರೆ ಮಾತ್ರ ಈ ನಂಬರ್ಗೆ ಫೋಟೋಸ್ ಕಳಿಸ್ಕೊಡಿ. ಯಾಕಂದರೆ ಇದು ಗಾಡಿ ಓನರ್ ನಂಬರ್ ಅಲ್ಲ, ಯೂಟ್ಯೂಬರ್ ನಂಬರು. ನಿಮಗೆ ಈ ಗಾಡಿ ಓನರ್ ನಂಬರ್ನ ವಿಡಿಯೋ ಕೊನೆಯಲ್ಲಿ ಕೊಡ್ತೇನೆ. ಅಲ್ಲಿವರೆಗೂ ವಿಡಿಯೋನ ಮಿಸ್ ಮಾಡದೆ ನೋಡ್ತಾ ಇರಿ. ಇನ್ನು ಗಾಡಿ ಮಾಹಿತಿ ಬಂದರೆ ಜಾನ್ ಡೀರ್ 5045 ಡಿ 45 HP ಗಾಡಿ, ಮಾಡಲು 2016. ಇನ್ನು ಗಾಡಿ ಓನರು 5ನೇ ಓನರ್ ಇದ್ದಾರೆ. ಗಾಡಿ ಓನರು 5ನೇ ಓನರು, ತಗೊಳ್ಳೋರು 6ನೇ ಓನರ್ ಆಗ್ತಾರೆ. ಓನರ್ ಹೇಳ್ತಿರೋದು ಏನಂದರೆ ಗಾಡಿ ಓನರು ಫ್ಯಾಮಿಲಿ ಮೆಂಬರ್ಸ್ ಅಲ್ಲೇ ಚೇಂಜ್ ಆಗಿರೋದ್ರಿಂದ ಓನರ್ ಜಾಸ್ತಿ ಆಗಿದೆ ಅಂತ ಓನರ್ ಹೇಳ್ತಿದ್ದಾರೆ. ಹೆಚ್ಚಿನ ಮಾಹಿತಿಗೆ ಗಾಡಿ ಓನರ್ ಜೊತೆ ಮಾತಾಡ್ಕೊಳ್ಳಿ. ಗಾಡಿ ಪವರ್ ಸ್ಟೇರಿಂಗ್ ಇದೆ, ಆಯಿಲ್ ಬ್ರೇಕ್ ಇದೆ. ಟೈರ್ ಬಂದು ಗಾಡಿಗೆ ಹಿಂದೆ ಕೇಸಿಂಗ್ ಟೈರ್ ಇದ್ದಾವೆ. ಕೇಸಿಂಗ್ ಟೈರು ಆಲ್ಮೋಸ್ಟ್ ಟೈರ್ ಕಂಡೀಷನ್ ಕೂಡ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ, ತುಂಬ ಚೆನ್ನಾಗಿದೆ. ಕೇಸಿಂಗ್ ಟೈರು ಮುಂದೆ ಇರೋದು ರಿಮೋಟ್ ಟೈರು, ಹಿಂದೆ ಕೇಸಿಂಗ್ ಟೈರು, ಮುಂದೆ ರಿಮೋಟ್ ಟೈರು. ಆ್ಯಂಡ್ ಗಾಡಿದು ಡಾಕ್ಯುಮೆಂಟ್ಸು ಇನ್ಶೂರೆನ್ಸು ಎಲ್ಲ ಕ್ಲಿಯರ್ ಆಗಿದೆ. ಆ್ಯಂಡ್ ಗಾಡಿ ಮೇಲೆ ಯಾವುದೇ ಥರದ ಲೋನ್ ಕೂಡ ಇಲ್ಲ, ಡಾಕ್ಯುಮೆಂಟ್ಸ್ನಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಗಾಡಿ ಜೊತೆ ನಿಮಗೆ ಈ ಟೇಲರ್ ಕೂಡ ಸಿಗುತ್ತೆ. ನೋಡ್ತಿದ್ದೀರಾ ಟೇಲರ್ ಯಾವ ಥರ ಇದೆ ಅಂತ. ಟ್ರ್ಯಾಕ್ಟರ್ ಜೊತೆ ನಿಮಗೆ ಟೇಲರ್ ಕೂಡ ಮಾರಾಟಕ್ಕಿರುವಂಥದ್ದು. ಟೈರ್ ಎಲ್ಲ ಒಳ್ಳೆ ಕಂಡೀಷನ್ ಇದೆ. ಟೇಲರ್ ಕೂಡ ಟೈರ್ ಒಳ್ಳೆ ಕಂಡೀಷನಲ್ಲಿದೆ. ಆ್ಯಂಡು ಈ ಟೇಲರ್ ಜೊತೆ ಹಲವಾರು ಸಾಮಾನುಗಳು ಕೂಡ ಇದ್ದಾವೆ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ ಈ ಎಲ್ಲ ಸಾಮಾನುಗಳು ಕೂಡ ಮಾರಾಟಕ್ಕಿರುವಂಥದ್ದು. ಎಲ್ಲ ಪಟ್ಲರ್ ಸಾಮಾನು ಮಾರಾಟಕ್ಕಿದ್ದಾವೆ. ಇಲುಸು, ಬಲ್ಲ, ಪಟ್ಲರು ಆ್ಯಂಡ್ ರೋಟಾವೇಟ್ರ್ ಕೂಡ ಇದೆ. ಲೆವೆಲ್ ಬ್ಲೇಡು ಆ್ಯಂಡ್ ಒಂದು ಟಿಲ್ಲರು, ಈ ಎಲ್ಲ ಸಾಮಾನುಗಳು ಕೂಡ ಗಾಡಿ ಜೊತೆನೇ ಮಾರಾಟಕ್ಕಿರುವಂಥದ್ದು. ಆ್ಯಂಡ್ ಲೊಕೇಶನ್ ಬಂದು ಈ ಟ್ರ್ಯಾಕ್ಟ್ರು ಮಾರಾಟಕ್ಕಿರೋದು ಯಾದಗಿರಿ ಜಿಲ್ಲೆಯಲ್ಲಿ. ಯಾದಗಿರಿ ಜಿಲ್ಲೆಯ ಹುಣಸಿಗೆಯಲ್ಲಿ ಈ ಟ್ರ್ಯಾಕ್ಟ್ರು ಮಾರಾಟಕ್ಕಿದೆ. ಪ್ರೈಸ್ ನಿಮಗೆ ಫುಲ್ ಸೆಟ್ ಎಲ್ಲ ಸೇರಿ 6,75,000 ಹೇಳ್ತಿದ್ದಾರೆ. ಆದರೆ ಇದು ಕೂಡ ಕೊನೆ ಪ್ರೈಸ್ ಎಲ್ಲ, ಮಾತಾಡಬೇಕಾದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಈಗ ಹೇಳ್ತಿರೋ ಪ್ರೈಸು 6,75,000. ನಿಮಗೆ ಹೆಚ್ಚಿನ ಮಾಹಿತಿಗೆ ಒಮ್ಮೆ ಡೈರೆಕ್ಟಾಗಿಯೇ ಗಾಡಿ ಓನರ್ ಜೊತೆ ಮಾತಾಡಿ. ಈ ಗಾಡಿ ಓನರ್ ನಂಬರ್ನ ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿದ್ದೇನೆ. ಲಾಸ್ಟ್ ನಂಬರು 63. ವಿಡಿಯೋ ನೋಡಬೇಕಾದ್ರೆ ವಿಡಿಯೋ ಕೆಳಗೆ ನಿಮಗೆ ನಂಬರ್ ಕಾಣಿಸ್ತಿರುತ್ತೆ. ಇಲ್ಲಿ ಮಾರ್ಕ್ ಮಾಡ್ತಿದ್ದೀನಿ ನೋಡಿ, ಈ ಮಾರ್ಕ್ ಕೆಳಗಡೆನೇ ನಂಬರ್ ಇರೋದು. ಒಂದು ವೇಳೆ ನಿಮಗೆ ವಿಡಿಯೋ ಕೆಳಗಡೆ ನಂಬರ್ ಕಾಣಿಸ್ತಿಲ್ಲ ಅಂದರೆ ಗಾಡಿ ಸೇಲ್ ಆಗಿರುತ್ತೆ. ಗಾಡಿ ಸೇಲ್ ಆದರೆ ವಿಡಿಯೋ ಕೆಳಗಡೆ ಓನರ್ ನಂಬರ್ನ ತೆಗೆದಿರುತ್ತವೆ. ನೋಡಿ ವೀಕ್ಷಕರೇ, ಗಾಡಿ ಇಷ್ಟ ಆದರೆ ತೊಗೊಳ್ಳಿ. ಇಲ್ಲಾಂದರೆ ಯಾರಾದರೂ ಗಾಡಿ ತೊಗೊಳ್ಳೋರು ಇರ್ತಾರೆ ನಿಮ್ಮೂರಲ್ಲಿ ಅಥವಾ ಮಾರಾಟ ಮಾಡೋರು ಇರ್ತಾರೆ, ಅಂಥವ್ರಿಗೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಯಾಕಂದರೆ ಗಾಡಿ ಮಾರಾಟ ಮಾಡೋರಾಗಿರ್ಬೋದು, ತೊಗೊಳ್ಳೋರಾಗಿರ್ಬೋದು, ಇಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತೆ. ಆದ್ದರಿಂದ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ಮೇನ್ ಏನಪ್ಪ ಅಂದರೆ, ಯಾರು ಹೊಸ್ದಾಗಿ ಇವತ್ತೇ ನನ್ನ ಚಾನಲ್ ನೋಡ್ತಿದ್ರು ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದೊಂದೇ ಗಾಡಿ ಅಲ್ಲ, ದಿನಾಲೂ ಇದೇ ಥರ 4-5 ಗಾಡಿ ಬರ್ತವೆ. ನಿಮಗೆ ಬೇಕಾದಂಥ ಗಾಡಿ ಖಂಡಿತವಾಗಿ ಸಿಗುತ್ತೆ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಓಕೆ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.